ವೀಕ್ಷಕರೆ, ರಿಷಭ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ ಕಾಂತಾರ ಸಿನಿಮಾ ಭಾರತೀಯ ಚಿತ್ರರಂಗದಲ್ಲಿಯೇ ಹೊಸ ದಾಖಲೆ ಬರೆದಿದೆ. ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿದ್ದ ಈ ಚಿತ್ರ ಈಗ ಇತರೆ ಭಾಷೆಗಳಲ್ಲಿಯೂ ಬಿಡುಗಡೆಯಾಗಿದೆ. ಅಲ್ಲಿಯೂ ಭರ್ಜರಿ ಕಲೆಕ್ಷನ್ ಮಾಡ್ತಾ ಇದೆ. ಚಿತ್ರವೊಂದರ ದೃಶ್ಯದ ಕುರಿತು ಇದೀಗ ಗುರುವ ಪಾತ್ರಧಾರಿ ಸ್ವರಾಜ್ ಶೆಟ್ಟಿ ಕುತೂಹಲಕಾರಿ ಮಾಹಿತಿಯೊಂದನ್ನು ಹಂಚಿಕೊಂಡಿದ್ದಾರೆ. ಕಾಂತಾರ ಚಿತ್ರದ ಮುಖ್ಯ ದೃಶ್ಯವೊಂದರ ತೆರೆ ಹಿಂದೆ ನಡೆದ ಇಂಟ್ರೆಸ್ಟಿಂಗ್ ಆದ ಘಟನೆ ಏನು ಗೊತ್ತಾ? ಆ ಒಂದು ವಿಚಾರವನ್ನ ಇದೀಗ ಸ್ವತಃ ಗುರುವ ಪಾತ್ರಧಾರಿ ಬಿಚ್ಚಿಟ್ಟಿದ್ದಾರೆ. ಆ ವಿಚಾರ ಏನು ಅನ್ನೋದನ್ನ ನಾನು ಹೇಳ್ತೀನಿ ಕೇಳಿ. ಅದಕ್ಕೂ ಮುನ್ನ ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತಿದ್ದೇವೆ. ಹಾಗಾಗಿ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡೋ ಮೂಲಕ ನಮ್ಮನ್ನು ಬೆಂಬಲಿಸಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಒತ್ತಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಆ ಮೂಲಕ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ನಿಮ್ಮ ಮೊಬೈಲ್ನಲ್ಲಿ ಆ ತಕ್ಷಣವೇ ಪಡೆಯಬಹುದು. ಇನ್ನು ಕಾಂತಾರ ಚಿತ್ರವನ್ನು ನೀವು ವೀಕ್ಷಿಸಿದ್ದೀರಾ? ಹಾಗಾದರೆ ಚಿತ್ರಕ್ಕೆ ಎಷ್ಟು ರೇಟಿಂಗ್ ಕೊಡ್ತೀರಾ ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಇನ್ಯಾಕೆ ತಡ ವೀಕ್ಷಕರೇ, ಸ್ಟೋರಿಗೆ ಬರೋಣ. ಗುರುವ ದೈವದ ವೇಷ ಹಾಕಿದ್ದು. ಶಿವ ಪಾತ್ರಧಾರಿ ಜೈಲಿನಲ್ಲಿದ್ದಾಗ ದೈವ ಅಳುವ ದೃಶ್ಯವೊಂದು ಇದೆ. ಇದು ಎಷ್ಟು ನೈಜವಾಗಿ ಬಂದಿದೆ ಅಂದರೆ ಪ್ರೇಕ್ಷಕರು ಈ ಸಂದರ್ಭದಲ್ಲಿ ಭಾವುಕರಾಗ್ತಾರೆ. ಈ ದೃಶ್ಯದ ಚಿತ್ರೀಕರಣ ನಡೆಯುವ ವೇಳೆ ಗುರುವ ಪಾತ್ರಧಾರಿ ಸ್ವರಾಜ್ ಶೆಟ್ಟಿ ತಡವಾಗಿ ಬಂದಿದ್ರಂತೆ. ಉಡುಪಿ ಜೈಲಿನಲ್ಲಿ ಇದರ ಚಿತ್ರೀಕರಣ ನಡೆದಿದೆ. ಸ್ವರಾಜ್ ತಡವಾಗಿ ಬಂದಿದ್ದಕ್ಕೆ ರಿಷಭ್ ಶೆಟ್ಟಿ ಸಿಟ್ಟಿನಲ್ಲಿದ್ದರಂತೆ. ಯಾವಾಗಲೂ ಹೆಸರು ಹಿಡಿದು ಮಾತನಾಡಿಸುವ ರಿಷಭ್ ಅಂದು ಮೌನವಾಗಿದ್ದರಂತೆ. ರಿಷಭ್ ಶೆಟ್ಟಿಯವರಿಗೆ ನಿಜವಾಗಿಯೂ ಅದು ಅಳು ತರಿಸಿದೆ. ಇದರಿಂದ ಗುರುವ ಪಾತ್ರಧಾರಿ ಸ್ವರಾಜ್ ಅವರು ನಿಜವಾಗಿಯೂ ಅತ್ತೆ ಬಿಟ್ಟಿದ್ದಾರೆ. ಹೀಗಾಗಿ ಆ ಒಂದು ದೃಶ್ಯ ಅಷ್ಟೊಂದು ನೈಜವಾಗಿ ಮೂಡಿ ಬಂದಿದೆ ಎನ್ನಲಾಗಿದೆ. ಇನ್ನು ಈ ದೃಶ್ಯವನ್ನು ಮಾಡುವಾಗ ಸ್ವರಾಜ್ ಅವರ ಮನಸ್ಥಿತಿ ನಿಜವಾಗಿಯೂ ಅಳುವ ಹಾಗೆ ಇತ್ತು. ಮನಸ್ಸಿನಲ್ಲಿ ನೋವಿತ್ತು. ವೇಷ ಧರಿಸಿ ಗುರುವ ಅಭಿನಯಿಸಿದಾಗ ಅದು ಅದ್ಭುತವಾಗಿ ಮೂಡಿ ಬಂದಿತ್ತು. ಹಾಗಾಗಿಯೇ ಈ ದೃಶ್ಯ ತುಂಬ ನೈಜವಾಗಿಯೂ ಮೂಡಿ ಬಂದಿತ್ತು. ರಾತ್ರಿಯ ಮಬ್ಬುಗತ್ತಲು, ಜೈಲಿನ ಕಂಬಿಗಳು, ಬೆಳಕು ನೆರಳಿನಾಟ, ಅಲ್ಲಿ ದೈವ ಕುಳಿತುಕೊಂಡು ವೇದನೆಯಲ್ಲಿ ಅಳುತ್ತಿರುವ ಸದ್ದು. ವೀಕ್ಷಕರೇ, ಈ ಒಂದು ದೃಶ್ಯ ಸಿನಿಮಾ ನೋಡಿದ ಯಾರಿಂದಲೂ ಕೂಡ ಮರೆಯಲು ಸಾಧ್ಯವಿಲ್ಲ. ಕಾಂತಾರ ಸಿನಿಮಾ ನೋಡಿ ಸಾಕಷ್ಟು ದಿನಗಳಾದರೂ ಕೂಡ ಆ ಒಂದು ದೃಶ್ಯ ಮಾತ್ರ ಕಣ್ಣಿಗೆ ಕಟ್ಟಿದ ಹಾಗಿದೆ. ಆ ದೃಶ್ಯದಲ್ಲಿ ಗುರುವನ ಅಳು ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸುತ್ತದೆ, ಭಾವ ಪರವಶವಾಗಿಸುತ್ತದೆ. ಕಾಂತಾರದಲ್ಲಿ ಗುರುವ ಎನ್ನುವ ಪಾತ್ರ ಬಹುಮುಖ್ಯ ಪಾತ್ರಗಳಲ್ಲಿ ಒಂದಾಗಿದೆ. ಸ್ವರಾಜ್ ಶೆಟ್ಟಿ ಎನ್ನುವ ನಾಟಕ ಹಾಗೂ ಕಿರುತೆರೆ ಕಲಾವಿದ ದೈವ ಪಾತ್ರಧಾರಿಯಾಗಿ ನಟಿಸಿದ ಗುರುವನ ಪಾತ್ರ ಅದ್ಭುತವಾಗಿ ಮೂಡಿ ಬಂದಿದೆ. ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಹೆಚ್ಚು ಡೈಲಾಗ್ ಇರದಿದ್ದರೂ ಕೂಡ ಗುರುವನ ಪಾತ್ರದ ಮಹತ್ವ ದೊಡ್ಡದಿದೆ. ಕಾಂತಾರ ಸಿನಿಮಾ ಹೊರತುಪಡಿಸಿ ಸ್ವರಾಜ್ ಶೆಟ್ಟಿ ಬೇರ್ಯಾವ ಸಿನಿಮಾದಲ್ಲಿ ಮಾಡಿದ್ದಾರೆ, ಬೇರೆಲ್ಲಿ ಕಾಣಿಸಿಕೊಂಡಿದ್ದಾರೆ ಅನ್ನುವ ಕುತೂಹಲ ನಿಮಗೂ ಕೂಡ ಇರಬಹುದು. ಕನ್ನಡದ ಕೆಲ ಧಾರಾವಾಹಿಗಳಲ್ಲೂ ಕೂಡ ಸ್ವರಾಜ್ ಶೆಟ್ಟಿ ನಟಿಸಿದ್ದಾರೆ. ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿದ್ದ ಕೃಷ್ಣ ತುಳಸಿ ಧಾರಾವಾಹಿಯಲ್ಲಿ ಕೃಷ್ಣನಾಗಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಜೊತೆಗೆ ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಇಂದ್ರ ಎಂಬ ಪಾತ್ರದಲ್ಲಿ ನಟಿಸಿದ್ದರು. ನಂತರದ ದಿನಗಳಲ್ಲಿ ಆ ಧಾರಾವಾಹಿಯಿಂದ ಹೊರಬಂದರು. ಇನ್ನು ಝೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ರಾಧಾ ಕಲ್ಯಾಣ ಸೀರಿಯಲ್ನಲ್ಲೂ ನಟಿಸಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಕಾಂತಾರ ಚಿತ್ರದಲ್ಲಿ ಗುರುವ ಪಾತ್ರ ಹೇಗಿತ್ತು? ಚೆನ್ನಾಗಿತ್ತ? ಈ ಪಾತ್ರಧಾರಿ ಸ್ವರಾಜ್ ಶೆಟ್ಟಿಯವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತೊಂದು ವಿಚಾರ ವೀಕ್ಷಕರೇ, ನಾವು ನಮ್ಮ ಚಾನೆಲ್ನಲ್ಲಿ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಗುಳಿಗ ದೈವದ ಕತೆ, ಕೊರಗಜ್ಜನ ಕತೆ, ಪಂಜುರ್ಲಿ ದೈವದ ಕತೆ, ಹಾಗೆ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ನೆಲೆಯಾಗಲು ಅಣ್ಣಪ್ಪ ಸ್ವಾಮಿ ಕಾರಣ ಆಗಿತ್ತು ಹೇಗೆ ಅನ್ನುವ ಇಂಟ್ರೆಸ್ಟಿಂಗ್ ಆಗಿರುವ ಸ್ಟೋರಿಗಳನ್ನು ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ತಪ್ಪದೆ ಆ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ.